ಮಡಿಕೇರಿ ನಗರಸಭೆಯ ಅವಾಂತರಗಳು ಒಂದೆರಡಲ್ಲ. ನಗರದ ಅಭಿವೃದ್ಧಿ ಕಾರ್ಯಗಳಲ್ಲಿ ಭಾರಿ ಹಿನ್ನಡೆಯಲ್ಲಿರುವ ನಗರಸಭೆ ಮಾತೃಭಾಷೆ ಕನ್ನಡದ ಕಗ್ಗೊಲೆ ಮಾಡಿ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಮಡಿಕೇರಿಯ ಜಿಲ್ಲಾಸ್ಪತ್ರೆಯ ಬಳಿ ಅಳವಡಿಸಿದ್ದ ನಾಮಫಲಕವೊಂದು ಶಪಥ ಮಾಡುವ ಬದಲು ಶವಥವಾಗಿತ್ತು. ಅಧಿಕಾರಿ ಜನಪ್ರತಿನಿಧಿಗಳಿಗೆ ಕನ್ನಡ ಗೊತ್ತಿಲ್ಲವೋ ಅಥವಾ ಕನ್ನಡದ ಬಗೆಗಿನ ದಿವ್ಯ ನಿರ್ಲಕ್ಷ್ಯವೋ ಗೊತ್ತಿಲ್ಲ, ಹೆದ್ದಾರಿ ಬದಿಯಲ್ಲೇ ತಪ್ಪು ಬರಹಗಳಿದ್ದರೂ ಗಮನಕ್ಕೆ ಹಾಕಿಕೊಳ್ಳದೆ ಸುಮ್ಮನಾಗಿದ್ದರು. ಈ ಕುರಿತು ಚಿತ್ತಾರ ವಾಹಿನಿಯಲ್ಲಿ ನಿನ್ನೆ ದಿನ ಸುದ್ದಿ ಪ್ರಸಾರವಾಗ್ತಿದ್ದಂತೆ ನಗರಸಭೆ ಎಚ್ಚೆತ್ತುಕೊಂಡು ತಕ್ಷಣ ಸ್ಪಂದಿಸಿದೆ. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ನಾಮಫಲಕದಲ್ಲಿದ್ದ ತಪ್ಪನ್ನು ಸರಿಪಡಿಸಿದ್ದಾರೆ. ಪ್ರತಿ ಬಾರಿ ನಗರಸಭೆ ಒಂದಲ್ಲ ಒಂದು ಎಡವಟ್ಟು ಮಾಡೋದು, ಮಾಧ್ಯಮಗಳಲ್ಲಿ ಈ ಕುರಿತು ಸುದ್ದಿ ಬಿತ್ತರವಾದಾಗ ನಿದ್ದೆಯಿಂದ ಎಚ್ಚರಗೊಳ್ಳೋದು ಸಾಮಾನ್ಯ ಎಂಬಂತಾಗಿದೆ. ಅನ್ಯ ಭಾಷೆಯ ನಾಮಫಲಕಗಳ ವಿರುದ್ಧ ಬೊಬ್ಬೆ ಹೊಡೆಯುವ ಪ್ರತಿನಿಧಿಗಳು ಮೊದಲು ಮಾತೃಭಾಷೆಯನ್ನು ಗೌರವಿಸಲಿ.